ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ಶ್ರೀರಾಮನಗರದಲ್ಲಿ ಕನಕಗಿರಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಹಾಗೂ ಎಪಿಎಂಸಿ ನಿರ್ದೇಶಕರಾದ ಶ್ರೀ ರೆಡ್ಡಿ ಶ್ರೀನಿವಾಸ್ ಅವರಿಂದ COVID-19 ಹೆಚ್ಚುತ್ತಿರುವ ಮತ್ತು ದಿನಕ್ಕೆ 2-3 ಸಾವು ಆಗುತ್ತಿರುವ ಹಿನ್ನೆಲೆಯಲ್ಲಿ ಶ್ರೀರಾಮನಗರದಲ್ಲಿ ತಾವೇ ಸ್ವತಃ ಮುಂದೆ ನಿಂತು ಮನೆ ಮನೆಗೆ ಓಡಾಡಿ ಕರೋನಾ ಜಾಗೃತಿ ಮೂಡಿಸಿದರು. ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಮೆಹಬೂಬ್, ತಾಲೂಕ್ ಪಂಚಾಯಿತಿ ಅಧ್ಯಕ್ಷರಾದ ಮೊಹಮ್ಮದ್ ರಫಿ ಮತ್ತು ಪಲ್ಲಪ್ಪ, ಅನೇಕ ಗ್ರಾಮ ಪಂಚಾಯಿತಿ ಸದಸ್ಯರು ಮತ್ತು ತಾಲೂಕ್ ಪಂಚಾಯತ್ ಸದಸ್ಯರು ಭಾಗವಹಿಸಿ ಜಾಗೃತಿ ಮೂಡಿಸಿದರು. ವರದಿ ಶರಣಪ್ಪ, ಗಂಗಾವತಿ. ಹಲೋ ಏಮ್ಮ ತಾಯಿ, ಎಲ್ಲ ನಮಸ್ಕಾರ ನಿಮ್ಗೆ. ನೀವ್ ಯಾರು ಮನೆ ಬಿಟ್ಟು ಹೊರಗೆ ಬರ್ಬೇಡ್ರಿ, ಎಲ್ಲ ಮಾಸ್ಕ್ ಹಾಕೊಂಡ್ರಮ್ಮ. ಏನಾದ್ರು ಜ್ವರ ಆಗ್ಲಿ, ಎಲ್ಲ ಕೆಮ್ಮಾಗ್ಲಿ, ತಲೆನೋವು ಬಂತಂದ್ರೆ ಅಲ್ಲಿ ಗೌರ್ಮೆಂಟ್ ಡಾಕ್ಟರ್ ಹತ್ರ ಹೋಗಿ ಕೋವಿಡ್ ಟೆಸ್ಟ್ ಮಾಡ್ಸ್ಕೊಂಡು ಟ್ರೀಟ್ಮೆಂಟ್ ತಗೋಬೇಕು. ಶ್ರೀರಾಮನಗರ ಈಗಾಗಲೇ ಕರೋನಾಕ್ಕೆ ಅತಿ ಹೆಚ್ಚು ಕೇಸ್ಗಳು ಬಂದಿರೋದ್ರಿಂದ ಶ್ರೀರಾಮನಗರ ಹಾಟ್ಸ್ಪಾಟ್ ಆಗಿದೆ. ಹಾಗಾಗಿ ಶ್ರೀರಾಮ ಜಾಗರ ಯಾವತ್ ಜನತೆಯಲ್ಲಿ ವಿಜ್ಞಪ್ತಿ ಮಾಡಿಕೊಳ್ಳುವುದೇನೆಂದ್ರೆ, ದಯಮಾಡಿ ನಾವೆಲ್ಲರೂ ಕೂಡ ಮನೆಯಲ್ಲಿರಿ, ಸುರಕ್ಷಿತವಾಗಿರಿ, ಯಾವುದೇ